ವೀಕ್ಷಕರೇ, ಭೂಮಿಯಿಂದ ಪೆಟ್ರೋಲ್ನ ಹೇಗೆ ಹೊರತಗಿತಾರೆ ಗೊತ್ತಾ? ಪೆಟ್ರೋಲ್ ತಯಾರಾಗಲು ನೂರಾರು ವರ್ಷಗಳ ಸಮಯ ಯಾಕೆ ಬೇಕು? ನಾವು ಪೆಟ್ರೋಲ್ ಅನ್ನ ಹೊರತೆಗೆಯಲು ಸಾಧ್ಯವಿಲ್ಲ ಏಕೆ? ಕ್ರೂಡ್ ಆಯಿಲ್ ನಿಂದ ಪೆಟ್ರೋಲ್, ಡೀಸೆಲ್ ಮತ್ತು ಸೀಮೆ ಎಣ್ಣೆಯನ್ನ ಹೇಗೆ ಬೇರ್ಪಡಿಸ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ಈ ವಿಡಿಯೋಯಿಂದ ನೀವು ಸ್ವಲ್ಪವಾದರೂ ಮಾಹಿತಿ ತಿಳಿದುಕೊಂಡಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಲಕ್ಷಾಂತರ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ನಡೆದ ಪ್ರಾಕೃತಿಕ ವಿಕೋಪಗಳ ಕಾರಣದಿಂದ ಆ ಕಾಲದಲ್ಲಿ ಇದ್ದ ಮರಗಿಡಗಳು, ಪ್ರಾಣಿಗಳು, ಪಕ್ಷಿಗಳು ಇವೆಲ್ಲವೂ ಕೂಡ ಭೂಮಿ ಒಳಗಡೆ ಹೋಗಿ ಬಿಡುತ್ತದೆ. ಈ ರೀತಿ ಸಾವಿರಾರು ವರ್ಷಗಳು ಅವು ಭೂಮಿಯ ಒಳಗಡೆ ಇದ್ದ ಕಾರಣ ಆ ಪ್ರೆಷರ್ ಮತ್ತು ಅಲ್ಲಿ ಇದ್ದ ಹೀಟ್ ನ ಕಾರಣದಿಂದ ಅವು ದ್ರವ ರೂಪಕ್ಕೆ ಬದಲಾಗಿ ಈ ಕ್ರೂಡ್ ಆಯಿಲ್ ಆಗಿ ಬದಲಾಗುತ್ತದೆ. ಇಂತಹ ಕ್ರೂಡ್ ಆಯಿಲ್ ಸಿಗುವ ಪ್ರದೇಶಗಳು ಭೂಮಿ ಮೇಲೆ ಮತ್ತು ಸಮುದ್ರದ ಒಳಗೆ ಈಗಲೂ ಕೂಡ ಇದೆ. ಈ ಮಾನವ ಕ್ರೂಡ್ ಆಯಿಲ್ ಅನ್ನ ಕಂಡು ಹಿಡಿದು ಅದರ ವಿಶೇಷತೆಗಳನ್ನ ತಿಳಿದುಕೊಂಡ ನಂತರ ದೊಡ್ಡ ದೊಡ್ಡ ಕೊಳವೆ ಬಾವಿಗಳನ್ನಾಗೆದು ಕ್ರೂಡ್ ಆಯಿಲ್ ಅನ್ನ ಹೊರತೆಗೆಯಲು ಪ್ರಾರಂಭ ಮಾಡ್ತಾನೆ. ಈ ರೀತಿ ಹೊರತೆಗೆದ ಕ್ರೂಡ್ ಆಯಿಲ್ ಅನ್ನ ಫ್ಯಾಕ್ಟರಿಗಳಿಗೆ ತೆಗೆದುಕೊಂಡು ಹೋಗ್ತಾರೆ. ಆ ಫ್ಯಾಕ್ಟರಿಗಳನ್ನ ಆಯಿಲ್ ರಿಫೈನರಿ ಅಥವಾ ಪೆಟ್ರೋಲಿಯಂ ರಿಫೈನರಿ ಅಂತ ಕರೀತಾರೆ. ಈ ಕ್ರೂಡ್ ಆಯಿಲ್ ಎಲ್ಲಾ ಪ್ರದೇಶಗಳಲ್ಲಿ ಸಿಗೋದಿಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತು. ಇದು ಪ್ರಪಂಚದ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಸಿಗುತ್ತದೆ. ಅದೇ ರೀತಿ ಸಮುದ್ರದ ಒಳಗೂ ಕೂಡ ಈ ಕ್ರೂಡ್ ಆಯಿಲ್ ಸಿಗುತ್ತದೆ. ಸಮುದ್ರದ ಒಳಗೆ ಇರುವ ಕ್ರೂಡ್ ಆಯಿಲ್ ಅನ್ನ ಹೊರತೆಗೆಯಲು ಪೆಟ್ರೋಲಿಯಂ ರಿಫೈನರಿ ಅನ್ನ ನಿರ್ಮಿಸಬೇಕಾಗುತ್ತದೆ. ಇದು ಕೇಳೋದಕ್ಕೆ ಮತ್ತು ನೋಡೋದಕ್ಕೆ ಸುಲಭ ಅಂತಾನೆ ಅನ್ಸುತ್ತೆ, ಆದ್ರೆ ಇದು ಅಷ್ಟು ಸುಲಭವಾದ ಕೆಲಸವಲ್ಲ. ಭೂಮಿಯಲ್ಲೇ ಆಗಲಿ ಸಮುದ್ರದಲ್ಲೇ ಆಗ್ಲಿ ಈ ಕ್ರೂಡ್ ಆಯಿಲ್ ಎಲ್ಲಿ ಸಿಗುತ್ತೆ ಅಂತ ಹೇಳೋದು ತುಂಬಾನೇ ಕಷ್ಟ, ಮತ್ತು ಇದನ್ನ ಕಂಡು ಹಿಡಿಯಲು ತುಂಬಾನೇ ಸಮಯ ತೆಗೆದುಕೊಳ್ಳುತ್ತದೆ. ಇದಕ್ಕಾಗಿ ಕೆಲವೊಂದು ಬಾರಿ ಎಷ್ಟೋ ವರ್ಷಗಳ ಸಮಯ ಹಾಗೂ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತದೆ. ಮೊದಲಿಗೆ ಸಮುದ್ರದ ಮೇಲೆ ಭಾರಿ ಗಾತ್ರದ ಆಯಿಲ್ ಪ್ಲಾಟ್ಫಾರ್ಮ್ ಅನ್ನ ನಿರ್ಮಿಸಬೇಕಾಗುತ್ತದೆ. ಇದಕ್ಕಾಗಿ ಮೊದಲು ಸಮುದ್ರದ ಒಳಗೆ ಪಿಲ್ಲರ್ಸ್ ಗಳನ್ನ ನಿರ್ಮಾಣ ಮಾಡ್ತಾರೆ. ಅನಂತರ ಶಿಪ್ ಗಳ ಸಹಾಯದಿಂದ ಅದರ ಬಿಡಿ ಭಾಗಗಳನ್ನ ಅಲ್ಲಿಗೆ ಕಳುಹಿಸಿ ಅನಂತರ ಆಯಿಲ್ ಪ್ಲಾಟ್ಫಾರ್ಮ್ ಅನ್ನ ನಿರ್ಮಾಣ ಮಾಡ್ತಾರೆ. ಅನಂತರ ಸಮುದ್ರದ ಒಳಗೆ ಡ್ರಿಲ್ಲಿಂಗ್ ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ಅಂದ್ರೆ ನಾವು ಬೋರ್ವೆಲ್ ಅನ್ನ ಹೇಗೆ ಡ್ರಿಲ್ ಮಾಡ್ತೀವೋ ಅದೇ ರೀತಿ ಸಮುದ್ರದ ಒಳಗೂ ಕೂಡ ಡ್ರಿಲ್ ಮಾಡ್ತಾರೆ. ಈ ಡ್ರಿಲ್ಲಿಂಗ್ ಅನ್ನ ಸಾವಿರಾರು ಅಡಿಗಳವರೆಗೂ ಹಾಕ್ತಾರೆ. ಈ ರೀತಿ ಆಯಿಲ್ ಸಿಕ್ಕಿದ ನಂತರ ಪೈಪ್ ಗಳ ಸಹಾಯದಿಂದ ಅದನ್ನ ಹೊರತೆಗಿತಾರೆ. ನೆಲದ ಮೇಲೆ ಕೂಡ ಇದೇ ರೀತಿ ಮಾಡ್ತಾರೆ. ಈ ರೀತಿ ಆಯಿಲ್ ಅನ್ನ ತೆಗೆದು ರಿಫೈನರಿಗೆ ತೆಗೆದುಕೊಂಡು ಹೋಗಲಾಗುತ್ತದೆ. ರಿಫೈನರಿಯಲ್ಲಿ ಈ ಕ್ರೂಡ್ ಆಯಿಲ್ ಅನ್ನ ದೊಡ್ಡ ದೊಡ್ಡ ಸಿಲಿಂಡರ್ ಗಳಲ್ಲಿ ಹಾಕಿ ಬಿಸಿ ಮಾಡ್ತಾರೆ. ಬೇರೆ ಬೇರೆ ಟೆಂಪರೇಚರ್ ಗಳ ಸಹಾಯದಿಂದ ಬೇರೆ ಬೇರೆ ಪ್ರಾಡಕ್ಟ್ಸ್ ಅನ್ನ ಹೊರತೆಗಿತಾರೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಈಗ ನೋಡೋಣ. ಪೆಟ್ರೋಲ್, ಡೀಸೆಲ್ ಮತ್ತು ಕೆರೋಸಿನ್ ಅನ್ನ ಬೇರೆ ಬೇರೆ ಟೆಂಪರೇಚರ್ ಗಳಲ್ಲಿ ಲಭ್ಯವಾಗುತ್ತದೆ. ಆದ್ದರಿಂದ ಇದನ್ನ ಬೇರೆ ಬೇರೆ ಟೆಂಪರೇಚರ್ ಗಳಲ್ಲಿ ಹೀಟ್ ಮಾಡ್ತಾರೆ. ಪ್ರತಿ ಆಯಿಲ್ಗೂ ಕೂಡ ಒಂದು ಬಾಯ್ಲಿಂಗ್ ಪಾಯಿಂಟ್ ಇರುತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ನೀರಿಗೆ ಬಾಯ್ಲಿಂಗ್ ಪಾಯಿಂಟ್ 100 ಡಿಗ್ರಿ ಸೆಲ್ಸಿಯಸ್. ಇದೇ ರೀತಿ ಕ್ರೂಡ್ ಆಯಿಲ್ಗೂ ಕೂಡ ಒಂದು ಬಾಯ್ಲಿಂಗ್ ಪಾಯಿಂಟ್ ಅಂತ ಇರುತ್ತೆ. ಆದ್ದರಿಂದ ಇದನ್ನ ಬೇರೆ ಬೇರೆ ಟೆಂಪರೇಚರ್ ಗಳಲ್ಲಿ ಹೀಟ್ ಮಾಡ್ತಾರೆ. ಈ ಕ್ರೂಡ್ ಆಯಿಲ್ ನಲ್ಲಿ ಕೆರೋಸಿನ್, ಪೆಟ್ರೋಲ್ ಮತ್ತು ಡೀಸೆಲ್ ಇರುತ್ತದೆ. ಇವು ಬೇರೆ ಬೇರೆ ಟೆಂಪರೇಚರ್ ಗಳಲ್ಲಿ ತಯಾರಾಗುತ್ತದೆ. ಈ ರೀತಿ ಪೆಟ್ರೋಲ್ ಅನ್ನ ಹೊರತೆಗೆಯಲು 40 ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಹೀಟ್ ಮಾಡ್ತಾರೆ. ಆಗ ನಾವು ಬಳಸುವ ಪೆಟ್ರೋಲ್ ತಯಾರಾಗುತ್ತದೆ. 160 ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಹೀಟ್ ಮಾಡಿದಾಗ ಕೆರೋಸಿನ್ ತಯಾರಾಗುತ್ತದೆ. ಅದೇ ರೀತಿ 240 ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಹೀಟ್ ಮಾಡಿದಾಗ ಡೀಸೆಲ್ ತಯಾರಾಗುತ್ತದೆ. ಈ ರೀತಿ ವಿವಿಧ ಟೆಂಪರೇಚರ್ ಗಳಲ್ಲಿ ಹೀಟ್ ಮಾಡಿ ಪೆಟ್ರೋಲ್, ಡೀಸೆಲ್ ಹಾಗೂ ಕೆರೋಸಿನ್ ಅನ್ನ ಹೊರತೆಗಿತಾರೆ. ಇನ್ನು ಈ ರೀತಿಯಾಗಿ ತಯಾರಾದ ಉತ್ಪನ್ನಗಳಲ್ಲಿ ಎಷ್ಟು ಆಕ್ಟೇನ್ ಇದೆ ಅಂತ ಟೆಸ್ಟ್ ಮಾಡ್ತಾರೆ. ಎಷ್ಟು ಹೆಚ್ಚು ಆಕ್ಟೇನ್ ಇರುತ್ತೋ ಅದು ಅಷ್ಟು ಕಾಸ್ಟ್ಲಿ ಆಗಿರುತ್ತದೆ, ಅಂದ್ರೆ ಅದು ಹೆಚ್ಚು ಪ್ಯೂರ್ ಆಗಿದೆ ಅಂತ ಅರ್ಥ. ಈ ರೀತಿಯಾಗಿ ತಯಾರಾದ ಉತ್ಪನ್ನಗಳನ್ನ ದೊಡ್ಡ ದೊಡ್ಡ ಟ್ಯಾಂಕರ್ ಗಳಲ್ಲಿ ತುಂಬಿಸಿ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಈ ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.